ಇದೇನಕ್ಕ ಇಲ್ಲಿ ಬಂದ್ ಹೂ ಕಟ್ತಿದ್ಯಾ? ಬೆಳಿಗ್ಗೆನೆ ಪೂಜೆ ಎಲ್ಲ ಆಯ್ತಲ್ಲ, ಮತ್ತಿದ್ಯಾಕೆ? ಮನ್ಸಲ್ಲಿ ಏನು ಅನ್ಕೊಂಡಿದೀನಿ, ಅದಕ್ಕೆ ಈ ಹೂವನ್ನ ದೇವ್ರು ಕೊಡೋಣ ಅಂತ ಹೂ ಕಟ್ತಾ ಇದ್ದೀನಿ. ಅದಕ್ಕೋಸ್ಕರ ಬೆಳಿಗ್ಗೆಯಿಂದ ತಿಂಡಿ ಊಟ ಬಿಟ್ಟು ಮಾಡೋಂಥದ್ದು ಏನಿದೆ? ವ್ರತ ಅಂದ್ಮೇಲೆ ನಿಯಮ ನಿಷ್ಠೆಯಿಂದ ಮಾಡ್ಬೇಕಲ್ವಾ? ಅದಕ್ಕೆ ಒಂದ್ ತೊಟ್ಟು ನೀರು ಕುಡಿದೆ ಈ ಹೂನ ಕಟ್ತಾ ಇದ್ದೀನಿ. ಅಕ್ಕ, ನನಗ್ ಸೆಮಿಸ್ಟರ್ ಎಕ್ಸಾಮ್ ಇದೆ, ಚೆನ್ನಾಗ್ ಮಾರ್ಕ್ಸ್ ತೆಗಿಲಿ ಅಂತ ಇಷ್ಟೆಲ್ಲ ಮಾಡ್ತಿದ್ಯಾ? ಏ ತರ್ಲೆ, ನಾನ್ ಉಪವಾಸ ಮಾಡಿದ ತಕ್ಷಣ ನೀನ್ ಪಾಸ್ ಆಗ್ಬಿಡಲ್ಲ. ನೀನ್ ಚೆನ್ನಾಗ್ ಓದಿದ್ರೆ ಮಾತ್ರ ನೀನ್ ಪಾಸ್ ಆಗೋದು. ಮತ್ಯಾಕ್ ಉಪವಾಸ ಇದ್ ಹೂ ಕಟ್ತಿದ್ಯಾ? ಚಿಕ್ಕ ಯಜಮಾನ್ರಿಗೋಸ್ಕರ. ಚಿಕ್ಕ ಯಜಮಾನ್ರಿಗೋಸ್ಕರನಾ? ಅವ್ರಿಗೋಸ್ಕರ ನೀನ್ ಯಾಕೆ ವ್ರತ ಮಾಡ್ಬೇಕು? ನಾವ್ ಮತ್ತೆ ಈ ಊರಲ್ಲಿ ಇರೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದು ದೊಡ್ಡ ಯಜಮಾನ್ರು. ಅವ್ರ ಆಸೆ ಏನು? ಅವ್ರ ಮಗನ್ ಮದ್ವೆ ಮಾಡ್ಬೇಕು ಅನ್ನೋದು. ಅದಕ್ಕೋಸ್ಕರನೇ ಈ ಊರಿಗೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ರು. ಅದಕ್ಕೆ ನನ್ ಕಡೆಯಿಂದ ದೇವ್ರಿಗೆ ಈ ಹೂವನ್ನ ಕೊಟ್ಟು ದೊಡ್ಡ ಯಜಮಾನ್ರ ಆಸೆ ಎಲ್ಲ ನೆರವೇರೋ ಹಾಗೆ ಮಾಡಪ್ಪ ದೇವ್ರೆ ಅಂತ ಬೇಡ್ಕೋತೀನಿ. ನಿಂದ್ ಒಂಥರ ತಾಯಿ ಕರಳಕ್ಕ. ಅವ್ರಷ್ಟೆಲ್ಲ ಅವಮಾನ ಮಾಡಿದ್ರು ಒಂಚೂರು ಬೇಜಾರ್ ಮಾಡ್ಕೊಳ್ದೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ವ್ರತ ಮಾಡ್ತಿದ್ಯಲ್ಲ, ಏನಿನ್ ಗುಣಕ್ಕೆ ಯಾರು ಬೆಲೆ ಕಟ್ಟಕ್ಕಾಗಲ್ಲ. ಇಷ್ಟೊಂದೆಲ್ಲ ಹೊಗಳೋ ಅವಶ್ಯಕತೆ ಇಲ್ಲ. ಈಗ ಬೇಗ ಬೇಗ ಹೂ ಕಟ್ಟಿ ದೇವ್ರ ಹತ್ರ ಕೊಟ್ಬಿಟ್ಟು ಬರ್ಬೇಕು. ನಮ್ ದೊಡ್ಡ ಯಜಮಾನ್ರು ಚಂದ್ರಶೇಖರ್ ಮತ್ತೆ ಅವ್ರ ಕುಟುಂಬದವ್ರ ಹೆಸರಲ್ಲಿ ಪೂಜೆ ಮಾಡಿ. ದೇವ್ರೆ, ಇವತ್ತು ನಮ್ಮ ಉಳಿವಿಗೆ ಕಾರಣ ಆಗಿರೋದು ದೊಡ್ಡ ಯಜಮಾನ್ರು. ಅವ್ರ ಆಸೆ ಒಂದೇ, ಚಿಕ್ಕ ಯಜಮಾನ್ರಿಗೆ ಮದ್ವೆ ಆಗ್ಬೇಕು ಅನ್ನೋದು. ಆ ಆಸೆನ ನೆರವೇರ್ಸು. ಎಲ್ಲ ಸುಸೂತ್ರವಾಗಿ ನಡೆದ್ರೆ ನಿನ್ ಸನ್ನಿಧಿಗೆ ಬಂದು ಉರುಳ್ ಸೇವೆ ಮಾಡ್ತೀನಿ. ತಾರಕ್, ನೀವೆಷ್ಟು ಮುದ್ದ ಕಾಣಿಸಿದಿರ ಗೊತ್ತಾ? ನಿಮ್ಮನ್ ಮದ್ವೆ ಆಗೋದಕ್ಕೆ ನಾನ್ ತುಂಬಾ ಪುಣ್ಯ ಮಾಡಿದ್ದೆ. ಏಯ್, ನಾನು ಅವತ್ತು ಇದನ್ನೇ ಹೇಳ್ತಿರೋದು, ಇವತ್ತು ಅದನ್ನೇ ಹೇಳ್ತಿರೋದು. ನನಗೆ ಮದ್ವೆ ಗಿದ್ವೆ ಎಲ್ಲ ಆಗೋದಿಲ್ಲ. ನಮ್ಮಮ್ಮ ಒಂದ್ ದೊಡ್ಡ ಡವ್ ಮಾಸ್ಟರು. ನನ್ನ ಮದ್ವೆ ಆಗ್ಬೇಕು ಅನ್ನೋ ಕನ್ಸ್ ಏನಾದ್ರು ಕಂಡಿದ್ರೆ ಮರ್ತ್ಬಿಡು, ಮದ್ವೆ ಆಗೋದಿಲ್ಲ. ಅದು ಅವ್ರಿಗೂ ಗೊತ್ತಿದೆ. ದಿನದ 24 ಗಂಟೆ ಎಣ್ಣೆ ಹೊಡಿಯೋನ್ ನಾನು. ನನ್ನನ್ ಕಟ್ಕೊಂಡ್ರೆ ನೀನ್ ಸುಖವಾಗಿರ್ತೀಯ? ಇರಕ್ ಆಗತ್ತಾ? ಅದ್ರ ಬದಲು ಬೇರೆ ಯಾರಾದ್ರೂ ಹುಡುಗನ ಮದ್ವೆ ಇದೆ ಇದೆ ಈ ಬೋಲ್ಡ್ನೆಸ್ ನನಗಿಷ್ಟ ಆಗೋದು. ತಾರಕ್, ಪ್ರಪಂಚದಲ್ಲಿ ಒಂದ್ ಹುಡುಗಿನ ಬೆಳೆಸ್ಕೊಳ್ಳೋದಕ್ಕೆ ಹುಡುಗರು ಎಷ್ಟೆಲ್ಲ ಸುಳ್ಳು ಹೇಳ್ತಾರೆ ಗೊತ್ತಾ? ಆದ್ರೆ ನೀನ್ ಹಾಗಲ್ಲ. ಅದಕ್ಕೆ ನನಗೆ ನೀನಂದ್ರೆ ತುಂಬಾ ಇಷ್ಟ. ನಿನ್ಮೇಲೆ ಪ್ರೀತಿ ದಿನೇ ದಿನೇ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ ತಾರಕ್. ಏಯ್, ನನಗೆ ಪ್ರೀತಿ ಗೀತೆ ಎಲ್ಲ ಆಗೋದಿಲ್ಲ. ಹೇಳಿದ್ರೆ ಅರ್ಥ ಆಗಲ್ವಾ? ಅದೆಲ್ಲ ನನಗ್ ಗೊತ್ತಿಲ್ಲ. ನೀವ್ ಹೇಗಿದ್ರು ಪರವಾಗಿಲ್ಲ, ನನಗ್ ನೀವು ಬೇಕು. ನನ್ ಕುತ್ತಿಗೆಗೆ ನೀವು ತಾಳಿ ಕಟ್ಬೇಕು. ನನಗೆ ಅಮಿತಾ ತಾರಕ್ ಅನ್ನೋ ಆ ಒಂದ್ ಹೆಸರಿದ್ರೆ ಸಾಕು. ಜೀವನ ಪೂರ್ತಿ ಖುಷಿಯಾಗಿದ್ಬಿಡ್ತೀನಿ. ನೀವೆಷ್ಟು ಬೇಕಾದ್ರೂ ಕುಡೀರಿ, ನಾನು ಅಪೋಸ್ ಮಾಡಲ್ಲ. ತಾರಕ್, ಐ ವಾಂಟ್ ಯು ತಾರಕ್. ಐ ವಾಂಟ್ ಟು ಮ್ಯಾರಿ ಯು. ಐ ಲವ್ ಯು ತಾರಕ್. ಏಯ್, ಮೆಂಟ್ಲಾ ನೀನು? ಹಾ, ಮೆಂಟ್ಲು ನಾನು. ನಿಮ್ ಪ್ರೀತಿನಲ್ಲಿ ಹುಚ್ಚಿ ಆಗ್ಬಿಟ್ಟಿದ್ದೀನಿ. ಐ
I love you, Tarak. ಹೇ ತಿಗ್ಲು अरे तारक